ಎಲ್ಲರಿಗೂ ನಮಸ್ಕಾರ. ಮಕ್ಕಳಿಗೆ ಶೀತ, ಕೆಮ್ಮು, ಗಂಟಲು ನೋವು ಆದಾಗ ಏನ್ ಮಾಡ್ಬೇಕು? ನಾನು ಹೇಳೋತಾ ಮನೆಮದ್ದನ್ನ 6 ತಿಂಗಳು ಮಕ್ಕಳಿಂದನೂ ಯೂಸ್ ಮಾಡಬಹುದು. 6 ತಿಂಗಳಿಂದ 100 ವರ್ಷದವರೆಗೂ ಎಲ್ಲರೂ ಯೂಸ್ ಮಾಡಬಹುದಾದಂತಹ ಮನೆಮದ್ದನ್ನ ನಾನು ಇವತ್ತು ನಿಮಗೆ ಹೇಳ್ತೀನಿ. ನಾನು 2 ಮನೆಮದ್ದನ್ನ ಹೇಳ್ತೀನಿ. ಎರಡನ್ನೂ ಟ್ರೈ ಮಾಡಿ. 2 ರಿಂದ 3 ದಿನದಲ್ಲೇ ಖಂಡಿತವಾಗ್ಲೂ ಕೆಮ್ಮು, ಕಫ, ಗಂಟಲು ನೋವು ಎಲ್ಲ ವಾಸಿ ಆಗುತ್ತೆ. 3 ದಿನ ಆದ್ರೂ ಕಡಿಮೆ ಆಗಿಲ್ಲ ಅಂದ್ರೆ ದಯವಿಟ್ಟು ಡಾಕ್ಟರ್ಗೆ ತೋರಿಸಿ. ಓಕೆನಾ? ನಾನು 4 ಎಲೆಗಳನ್ನ ಹೇಳ್ತೀನಿ. ಮೊದಲನೇದು ದೊಡ್ಡ ಪತ್ರೆ. ನೋಡಿ, ದೊಡ್ಡ ಪತ್ರೆ ಈಸಿಯಾಗಿ ಪಾಟಲ್ಲೇ ಬರುತ್ತೆ. ದೊಡ್ಡ ಪತ್ರೆ ಎಲೆಗಳನ್ನ 4 ರಿಂದ 5 ತಗೊಂಡು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದರ ರಸ ತೆಗೆದ್ಬಿಟ್ಟು ಹಾಗೆ ಕುಡಿಸಿ. ಚಿಕ್ಕ ಮಕ್ಕಳಿಗಾದ್ರೆ 1 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಸ್ಪೂನು 1 ಸ್ಪೂನು ಕುಡಿಸ್ಬೋದು. ನೆಕ್ಸ್ಟ್ ತುಳಸಿ ಎಲೆಗಳು. ತುಳಸಿ ಎಲೆನೂ ಅಷ್ಟೇ ಚೆನ್ನಾಗಿ ತೊಳೆದು ಬಿಸಿ ಏನು ಮಾಡಬೇಡಿ, ಹಾಗೆ ಜಜ್ಜಿಬಿಟ್ಟು ರಸ ತೆಗೆದ್ಬಿಟ್ಟು ಒಂದು 4-5 ಡ್ರಾಪ್ಸ್ ಆದರೆ ಚಿಕ್ಕ ಮಕ್ಕಳಿಗೆ ಸಾಕಾಗುತ್ತೆ. 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗಾದ್ರೆ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕುಡಿಸಿ. ಒಂದು ಅರ್ಧ ಸ್ಪೂನ್ ಕುಡಿಸಿ ಸಾಕು. ನೆಕ್ಸ್ಟ್ ವಿಳ್ಯದೆಲೆ, ನಾಟಿ ವಿಳ್ಯದೆಲೆ. ಇದು ಕೂಡ ನಮಗೆ ಪಾಟಲ್ಲಿ ಈಸಿಯಾಗಿ ಬರುತ್ತೆ. ನೋಡಿ, ನಾಟಿ ವಿಳ್ಯದೆಲೆ ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ ಎಲೆಗಳು. 1 ಎಲೆ ತಗೊಳ್ಳಿ ಸಾಕು. ಅದನ್ನು ಚೆನ್ನಾಗಿ ತೊಳೆದು ಜಜ್ಜಿಬಿಟ್ಟು ರಸ ತೆಗೆದ್ಬಿಟ್ಟು ರಸನ ಕುಡಿಸಿ. 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕುಡಿಸಿ. ಓಕೆನಾ? ನೆಕ್ಸ್ಟ್ ಅಮೃತ ಬಳ್ಳಿ. ಅಮೃತ ಬಳ್ಳಿ ಒಂದು 2 ರಿಂದ 3 ಎಲೆಗಳನ್ನ ತಗೊಬಂದು ಅಥವಾ ಬಳ್ಳಿನ ತಗೊಬಂದು ಜಜ್ಜಿಬಿಟ್ಟು ರಸ ತೆಗೆದ್ಬಿಟ್ಟು ಕುಡಿಸಿ. ಹೀಗೆ 4 ಎಲೆಗಳನ್ನ ಬಳಸ್ಬೋದು ಶೀತ, ಕೆಮ್ಮು, ಗಂಟಲು ನೋವಿಗೆ. ಈ 4 ಎಲೆಗಳನ್ನ ಸಪ್ರೇಟ್ ಆಗಿ ಬಳಸಿ ಅಥವಾ ಎಲ್ಲನೂ ಸೇರಿಸಿ ಕಷಾಯ ಮಾಡಿಸ್ಬಿಟ್ಟಾದ್ರೂ ಕುಡಿಸ್ಬೋದು. 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕಷಾಯ ರೂಪದಲ್ಲಾದರೂ ಕೊಡ್ಬೋದು. ನನ್ನ ಮಕ್ಕಳು ಈ ಎಲ್ಲ ಎಲೆಗಳನ್ನ ಹಾಗೆ ತಿಂತಾರೆ, ಚೆನ್ನಾಗಿ ಅಗ್ದು ತಿಂತಾರೆ. ನಂತರ ಅವ್ರಿಗೆ 1 ಸ್ಪೂನಷ್ಟು ಜೇನುತುಪ್ಪನ ಕೊಡ್ತೀನಿ. ಅವ್ರಿಗೆ ಹಾಗೆ ಅಭ್ಯಾಸ ಆಗಿದೆ. ನಿಮ್ಮ ಮಕ್ಕಳು ಎಲೆಗಳನ್ನ ತಿನ್ನೋದಾದರೆ ಹಾಗೆ ತಿನ್ನಿಸಿ, ತಿನ್ನಲ್ಲ ಅಂದರೆ ಕಷಾಯ ಮಾಡ್ಕೊಂಡು ಕುಡಿಸಿ, ಕಷಾಯ ಕುಡಿಯಲ್ಲ ಅಂದರೆ ರಸ ತೆಗೆದ್ಬಿಟ್ಟು ಕುಡಿಸಿ. 3 ಆಪ್ಷನ್ ಹೇಳಿದ್ದೀನಿ. ನೀವು ಯಾವುದನ್ನಾದರೂ ಫಾಲೋ ಮಾಡ್ಬೋದು. ನೋಡಿ, ನನ್ನ ಮಗ ಹೇಗೆ ತಿಂತಾನೆ. ಅವನಿಗೆ ತುಂಬ ಇಷ್ಟ. ದೊಡ್ಡ ಪತ್ರೆ, ತುಳಸಿ ಅಂತೂ ತುಂಬ ಇಷ್ಟಪಟ್ಟು ತಿಂತಾನೆ. ಚೆನ್ನಾಗಿ ಅಗ್ದು ತಿಂದ್ಬಿಟ್ಟು 1 ಸ್ಪೂನ್ ಅಷ್ಟು ಜೇನುತುಪ್ಪನ ತಿಂತಾನೆ. 2 ದಿನ ಮ್ಯಾಕ್ಸಿಮಮ್ ಅವನಿಗೆ ಶೀತ, ಕೆಮ್ಮು, ಗಂಟಲು ನೋವು ಕಡಿಮೆ ಆಗುತ್ತೆ. ನೆಕ್ಸ್ಟ್ 2ನೇ ಮನೆಮದ್ದು ಸೀತೋಪಲಾದಿ ಚೂರ್ಣ. ನಮ್ಮ ಹತ್ರ ಎಲೆಗಳಿಲ್ಲ, ನಮಗೆ ಎಲೆಗಳು ಸಿಗಲ್ಲ ಅನ್ನೋರಿಗೆ ಈ ಮನೆಮದ್ದು. ಈ ಸೀತೋಪಲಾದಿ ಚೂರ್ಣನ ತಗೊಳ್ಳೋದ್ರಿಂದ ಕೆಮ್ಮು, ಶೀತ, ಕಫ ಎಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ಹೊಟ್ಟೆ ಚೆನ್ನಾಗಿ ಹಸಿಯುತ್ತೆ, ಜೀರ್ಣಶಕ್ತಿಗೆ ಒಳ್ಳೆಯದು. ನಿಮ್ಮ ಶ್ವಾಸಕೋಶದಲ್ಲಿ, ಲಂಗ್ಸಲ್ಲಿ ಅಲರ್ಜಿ ಆಗ್ದಲೇ ತಡೆಯುತ್ತೆ. ತುಂಬ ಜನಕ್ಕೆ ಕೈ ಉರಿತಾ ಇರುತ್ತೆ, ಅದು ಕೂಡ ಕಡಿಮೆ ಆಗುತ್ತೆ. ಯಾವುದೇ ರೀತಿ ಅಲರ್ಜಿ ಆಗ್ದಲೇ ಇರುತ್ತಲ್ಲ ತಡೆಯುತ್ತೆ. 1 ರಿಂದ 3 ಗ್ರಾಮ್ ಅಷ್ಟು ಈ ಪೌಡರ್ನ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿಬಿಟ್ಟು ತಗೋಬೇಕು ಅಷ್ಟೇ. ನಾನು ಬಳಸ್ತಾ ಇರೋದು ಬೇಬಿ ಆರ್ಗ್ಯಾನೋ ಕಂಪ್ನಿದು. ನೀವು ಇದನ್ನೇ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ. ನಿಮ್ಗೆ ಇಷ್ಟ ಬಂದಿರೋಂಥ ಕಂಪ್ನಿ ತಗೊಳ್ಳಿ. ಸೀತೋಪಲಾದಿ ಚೂರ್ಣ ನೋಡ್ಬಿಟ್ಟು ತಗೊಳ್ಳಿ ಅಷ್ಟೇ. 3/4 ಸ್ಪೂನಷ್ಟು ಹಾಕೊಂಡಿದ್ದೀನಿ. ನಾನು ಇಬ್ಬರಿಗೆ ಮಾಡ್ತಾ ಇರೋದಿಲ್ಲಿ. 2 ಮಕ್ಕಳಿಗೆ 2 ಸ್ಪೂನಷ್ಟು ಜೇನುತುಪ್ಪನ ಹಾಕೊಂಡಿದ್ದೀನಿ. ನನ್ನ ಹತ್ರ 2 ರೀತಿಯ ಜೇನುತುಪ್ಪ ಇದೆ. ಒಂದು ಪೊನ್ನಮ್ಮ ಸೌರ್ದು, ಇನ್ನೊಂದು ಮಧು ಹನಿ. 2 ಕೂಡ ಚೆನ್ನಾಗಿದೆ. ನಿಮ್ಮೂರಲ್ಲಿ ಶುದ್ಧವಾಗಿ ಸಿಗುವಂಥ ಜೇನುತುಪ್ಪನ ಬಳಸಿ. ನಾನು ತೋರಿಸೋದೇ ಬಳಸಬೇಕು ಅಂತ ಇಲ್ಲ ಕಣ್ರಪ್ಪ. ನಿಮಗೆ ಸಿಗುವಂಥ ಜೇನುತುಪ್ಪನ ಬಳಸಿ. ಓಕೆನಾ? ಚೆನ್ನಾಗಿ ಮಿಕ್ಸ್ ಮಾಡಿ ಅಷ್ಟೇ. ಅದೇ ಪೇಸ್ಟ್. ಇದನ್ನು ಊಟ ಆದಮೇಲಾದ್ರೂ ತಗೋಬೋದು, ಊಟಕ್ಕೆ ಮುಂಚೆನಾದರೂ ತಗೋಬೋದು. ದಿನಕ್ಕೆ 2 ರಿಂದ 3 ಸಲ ತಗೊಳ್ಳಿ. 3 ದಿನ ತಗೊಳ್ಳಿ. ಖಂಡಿತವಾಗ್ಲೂ ಬೇಗ ಶೀತ, ಕೆಮ್ಮು ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ಈ 2 ಮನೆಮದ್ದಲ್ಲಿ ಯಾವುದನ್ನಾದ್ರೂ ಬಳಸಿ. 2 ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. 2ನ್ನೂ ಬಳಸಬಹುದು. ಈ ಸೀತೋಪಲಾದಿ ಚೂರ್ಣನ 6 ತಿಂಗಳಿಂದ 1 ವರ್ಷದ ಮಕ್ಕಳಿಗಾದ್ರೆ ಬರೀ 1 ಬೆರಳಷ್ಟು ತಗೊಂಡು ನೆಕ್ಸಿ. ಅಂದ್ರೆ ಮಿಕ್ಸ್ ಮಾಡಿರ್ತೀರಲ್ವಾ, ಅದನ್ನ ನಿಮ್ ಬೆರಳಲ್ಲಿ ಹಿಂಗ್ ತಗೊಂಡು ಜಸ್ಟ್ ಒಂದ್ಸಲ ನೆಕ್ಸಿ ಸಾಕು. 1 ವರ್ಷದಿಂದ 5 ವರ್ಷದ ಮಕ್ಕಳಿಗಾದ್ರೆ ಒಂದು ಅರ್ಧ ಸ್ಪೂನ್ ಅಷ್ಟು ತಿನ್ನಿಸಿ. 5 ವರ್ಷದ ಮೇಲ್ಪಟ್ಟವ್ರಿಗೆ 1 ರಿಂದ 2 ಸ್ಪೂನ್ ಅಷ್ಟು ತಿನ್ನಿಸಬಹುದು. ದೊಡ್ಡವ್ರಿಗಾದ್ರೆ 2 ಸ್ಪೂನ್ ಅಷ್ಟು ಬೇಕಾಗುತ್ತೆ. ಹೀಗೆ ಬೆಳಗ್ಗೆ ಒಂದ್ಸಲ, ರಾತ್ರಿ ಒಂದ್ಸಲ ತಗೊಳ್ಳಿ. 3 ದಿನನಾದ್ರೂ ತಗೋಬೇಕು ಕಮ್ಮಿ ಆಗ್ಬೇಕು ಅಂದ್ರೆ. 3 ದಿನ ಆದ್ರೂ ಕಮ್ಮಿ ಆಗಿಲ್ಲ, 4ನೇ ದಿನ, 5ನೇ ದಿನ ಇನ್ನೂ ಜಾಸ್ತಿ ಆಗಿದೆ ಕೆಮ್ಮು, ಗಂಟಲು ನೋವು ಅಂದ್ರೆ ದಯವಿಟ್ಟು ಡಾಕ್ಟರ್ಗೆ ತೋರಿಸಿ. ವಿಡಿಯೋ ಇಷ್ಟ ಆಯ್ತಾ? ಹಾಗಾದ್ರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಅಲ್ಲಿ ಯಾಕಾದ್ರೂ ಕೆಮ್ಮು, ಶೀತ, ಗಂಟಲು ನೋವು ಪದೇ ಪದೇ ಬರ್ತಾ ಇದ್ಯಾ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.